ನಮಸ್ಕಾರ, ಉದಯ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಗ್ರಾಮ ಪಂಚಾಯತ್ ಚುನಾವಣಾ ಅಖಾಡ ದಿನದಿಂದ ರಂಗೇರತೊಡಗಿದೆ. ತಮ್ಮ ಕ್ಷೇತ್ರವನ್ನ ಮೀಸಲು ಕ್ಷೇತ್ರವನ್ನಾಗಿಸಿಲ್ಲ ಎಂದು ವಿರೋಧಿಸಿ ದೊಡ್ಡಬಳ್ಳಾಪುರ ತಾಲೂಕು ಎಸ್ಎಸ್ ಘಾಟಿ ಕ್ಷೇತ್ರದ ಗ್ರಾಮಸ್ಥರು ಚುನಾವಣೆಯನ್ನ ಬಹಿಷ್ಕರಿಸಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ಎಸ್ಎಸ್ ಘಾಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಪುಟ್ಟ ಕಾಲೋನಿ ಪಾಲ್ಪಾಲ್ದಿನೆ. ಸುಮಾರು 80 ಮನೆಗಳಿರುವ ಈ ಕಾಲೋನಿಯಲ್ಲಿ 200ಕ್ಕೂ ಹೆಚ್ಚು ಮತದಾರರಿದ್ದಾರೆ. 80 ಕುಟುಂಬಗಳು ಪರಿಶಿಷ್ಟ ಜಾತಿಗೆ ಸೇರಿವೆ. ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ತಾಣ ಘಾಟಿ ಸುಬ್ರಹ್ಮಣ್ಯದ ಸ್ನೇಹವೇ ಇರುವ ಈ ಗ್ರಾಮಕ್ಕೆ ಪಂಚಾಯತ್ ಚುನಾವಣೆ ಆರಂಭವಾದ 1992ರ ಚುನಾವಣೆಯಿಂದ ಇಲ್ಲಿಯವರೆಗೂ ಒಮ್ಮೆಯೂ ಮೀಸಲು ಕ್ಷೇತ್ರವಾಗಿಸಿಲ್ಲ. ಪ್ರತಿ ಬಾರಿಯ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೂ ಸಾಮಾನ್ಯ ಕ್ಷೇತ್ರವಾಗಿರುತ್ತದೆ. ಸಾಮಾನ್ಯ ಅಭ್ಯರ್ಥಿಯ ಜೊತೆ ಸ್ಪರ್ಧಿಸುವ ಆರ್ಥಿಕ ಸದೃಢತೆ ಮತ್ತು ಧೈರ್ಯ ಈ ಕಾಲೋನಿ ಜನರಿಗಿಲ್ಲ. ತಮ್ಮ ಕಾಲೋನಿಯ ಸಮಸ್ಯೆಗಳಿಗೆ ಧ್ವನಿಯಾಗುವ ತಮ್ಮದೇ ಜನಾಂಗದ ಅಭ್ಯರ್ಥಿಯನ್ನು ಆರಿಸುವ ಸೌಲಭ್ಯದಿಂದ ಪದೇ ಪದೇ ವಂಚಿತರಾಗುತ್ತಿದ್ದಾರೆ. ತಮ್ಮ ಕಾಲೋನಿಯನ್ನು ಮೀಸಲು ಕ್ಷೇತ್ರ ಮಾಡುವಂತೆ ಆಗ್ರಹಿಸಿದ್ದಾರೆ. ಇಲ್ಲವಾದಲ್ಲಿ ಗ್ರಾಮಸ್ಥರು ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದಾರೆ. ಪಾಲ್ಪಾಲ್ ದಿನ ನಿವಾಸಿ ರಮೇಶ್ ಮತ್ತು ಯಶೋಧ ಈ ಬಗ್ಗೆ ಮಾತನಾಡಿದ್ದು ಹೀಗೆ. ಪಾಲ್ಪಾಲ್ ದಿನ ಕಾಲೋನಿ ನಿವಾಸಿಗಳ ಪ್ರಮುಖ ನಿವೇಶನ ಕುಟುಂಬಗಳಲ್ಲಿನ ಜನಸಂಖ್ಯೆ ಹೆಚ್ಚಾಗಿದ್ದು ಇಕ್ಕಟ್ಟಾದ ಸ್ಥಳಗಳಲ್ಲಿ ಕಳೆದ 40 ವರ್ಷಗಳಿಂದ ವಾಸವಾಗಿದ್ದಾರೆ. ಕಾಲೋನಿ ನಿವಾಸಿಗಳ ಬಹುದಿನಗಳ ಬೇಡಿಕೆಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಿಲ್ಲ. ಎಸ್ಎಸ್ ಘಾಟಿ ಪಂಚಾಯತ್ ಒಂದು ವೇಳೆ ತಮ್ಮದೇ ಕಾಲೋನಿ ಜನಪ್ರತಿನಿಧಿ ಇದ್ದರೆ ನಿವೇಶನಕ್ಕಾಗಿ ಪಟ್ಟು ಹಿಡಿದು ಕೇಳಬಹುದಿತ್ತು ಎನ್ನುತ್ತಾರೆ. ಅದು ಖಂಡಿತವಾಗ್ಲು ಮಾಡ್ಬೇಕು. ಯಾಕೆಂದ್ರೆ ನಾವು ಏನ್ ಬೇಸತ್ ಹೋಗಿದ್ದೀವಿ, ಯೋಸತ್ ಹೋಗಿದ್ದೀವಿ ಅಂತಂದಾಗ, ಓದು ಒಂದು ಚುನಾವಣೆ ಮೆಂಬರ್ಶಿಪ್ ಪಂಚಾಯತ್ ಚುನಾವಣೆ ನಡೆದಾಗ ನಾವು ಒಂದು ಜಮೀನನ್ನು ಗುರುತಿಸಿ ಗೋಮಾನ ತಿರುಗಿಸಿ ಅದು ಸಂಬಂಧಪಟ್ಟಂಥ ದಾಖಲೆ ತಗೊಂಡು ಅದು ಸಂಬಂಧಪಟ್ಟಂಥ ಅರ್ಜಿ ಎಲ್ಲ ಹಾಕಿದ್ರು ಸಹ ಇವತ್ತವರೆಗೂ ಅದು ಸಂಬಂಧಪಟ್ಟಂಥ ಯಾವುದೋ ಒಂದು ರೀತಿ ಕಾರ್ಯ ನಡೆದಿಲ್ಲ. ಹಾಗಾಗಿ ನಾವು ವಿಕಾರ ಮಾಡ್ತಾ ಇರೋ ಉದ್ದೇಶ ಒಂದೇ, ನಮ್ಮ ಸೂಚನೆಯ ನಡೀತಾ ಇದೆ, ಬೇಕಷ್ಟು ದಯವಿಟ್ಟು ಅವ್ರು ಬರಬೇಕು, ಅಧಿಕಾರಿಗಳು ಸಂಬಂಧಪಟ್ಟವರು ನಮ್ಗೆ ಓಟ್ ಕೇಳಕ್ ಬರ್ತಾರೆ, ಓಟ್ ಇಸ್ಕೊಂತಾರೆ, ನೆಟ್ಟಿಗೋತಾರೆ, ಔಟ್ ಮಾಡಿದವರು ನಮ್ಮ ಜಾತಿಗೆ ಏನಿಗೂ ಅನುಕೂಲ ಮಾಡಿಕೊಟ್ಟಿಲ್ಲ. ಒಂದು ಕೆಲಸ ಬರಲಿ ಏನೇ ಬರಲಿ ಊರಾಗ್ಳವ್ರು ನಿಂತ್ಕೊಂತಾರೆ, ಊರಾಗ್ಳವರೇ ತಗೊಂತಾರೆ. ಮಾದ್ಗೀರ್ಗ ಅಂತ ಯಾವ ಕೆಲಸನೂ ಕೊಟ್ಟಿಲ್ಲ, ಬಂದ ಕೆಲಸ ಅಲ್ಲ ಅವರೇ ತಗೊಂತಾವ್ರೆ. ತಿರ್ಗ ಒಂದು ಸೈಟ್ ಕೊಟ್ಟಿಲ್ಲ, 40 ವರ್ಷ ಆಯ್ತು ಬಂದು ನಾವು ಈ ಊರ್ಗ, ಒಂದು ಸೈಟ್ ಕೊಟ್ಟಿಲ್ಲ, ಲೋನ್ ಮಾಡಿಸ್ಕೊಡ್ತೀನಿ ಅಂತಾರೆ, 1 ವರ್ಷ 2 ವರ್ಷ ಮಾಡ್ತಾರೆ. ತಿರ್ಗ ಮನೆ ಅಕಸ್ಮಾತ್ ಏನಾದ್ರು ಲೋನ್ ಮಾಡಿಕೊಟ್ಟವ್ರು ಮನೆ ಕಿತ್ತಾಕಿದ್ರೆ ಅವ್ರನ್ನ ವಿಚಾರಿಸೋದೇ ಇಲ್ಲ. ಅವ್ರೆಲ್ಲರ ಇದು ಹಾಕೊಂಡು ಯಾವ ಊರಾಗನ ಹೋಗಿದ್ದು ವ್ಯವಸಾಯ ಮಾಡಬೇಕು, ಇಲ್ಲಿ ಜಾಗನೂ ಇಲ್ಲ ಅವ್ರಗ. ಪ್ರತಿ ಬಾರಿ ಚುನಾವಣೆಯಲ್ಲೂ ಮತ ಕೇಳುವುದಕ್ಕೆ ಬರುವ ಸ್ಪರ್ಧಿಗಳು ಚುನಾಯಿತರಾದ ನಂತರ ತಮ್ಮ ಕಾಲೋನಿಯ ಸಮಸ್ಯೆಗಳನ್ನು ಕೇಳುವುದಿಲ್ಲ. ಆದ್ದರಿಂದ ತಮ್ಮ ಕಾಲೋನಿ ಮೀಸಲು ಕ್ಷೇತ್ರವಾಗಬೇಕು, ತಮ್ಮದೇ ಪ್ರತಿನಿಧಿಯನ್ನು ಚುನಾಯಿಸಬೇಕೆನ್ನುವುದು ಬಹುದಿನಗಳ ಬಹುಜನರ ಬೇಡಿಕೆಯಾಗಿದೆ. ಈ ಬಾರಿ ಚುನಾವಣೆ ಬಹಿಷ್ಕಾರ ಹಾಕುವ ಮೂಲಕ ಮೀಸಲು ಕ್ಷೇತ್ರ ಮಾಡುವಂತೆ ಇಲ್ಲಿನ ನಿವಾಸಿಗಳು ಆಗ್ರಹಿಸಿದ್ದಾರೆ.